ಸಕುಂದಿಗೆ ಪರಮಾನಂದ. ಮತ್ತು ಸಹೋದರರ ಮುಂದೆ ನೀನು ಮಾಡಿ ಶಪಥವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ? ಶಕುನಿಯ ಆಶ್ವಾಸವನ್ನೇ ಹಲ್ಲಗೊಳ್ಳುತ್ತಿರುವ ಅದಮ ಮರುಳುಗಳೇ, ಏನಿ ಹತ್ತಿ ಕುಂಡಗಳ ಗಂಡ, ಏನಿ ಹತ್ತಿ ಕುಂಡಗಳ ಗಂಡ, ಪ್ರಚಂಡ ಭಾನು ಭಗವಾನನ ಶೀತಲ ತುಷಾರಾಶಿಗೆ ಮಂಕಾಗಿ ಕಂಗೆಟ್ಟೆನೆ. ಬುರನೆ ಹುಬ್ಬಲು ಹುಬ್ಬಸ ಪಡುತ್ತಿರುವ ಕಾಡು ಮೇಡೆಗಳ ವನ್ಯ ಸಂಪತ್ತಿನ ಜೀವ ಜಡಕ್ಕೆ ಸಿಕ್ಕಿ ವಿರಿಹೆಯಾದನೆ. ಚಂದ್ರಮನ ಹೈಸ್ಕಾಂತ ದಾಂಪತ್ಯಕ್ಕೆ ಸಿಕ್ಕಿ ಈ ಗಾಂಧಾರ ಕುಲಗುವ ಶಕ್ತಿ ಬಂದಿದ್ದಾನೆ. ಇಲ್ಲ ಇಲ್ಲ ಇಲ್ಲ, ಬರೀ ಭ್ರಾಂತು. ದುರ್ಯೋಧನ ನನ್ನ ಸಹೋದರನು. ದುರ್ಯೋಧನ ಅಂದು ನೀನು ನೀಡಿದಷ್ಟೇ ಕೂಡಲು. ದುರ್ಯೋಧನ ನನ್ನ ಸಹೋದರನು ಅದೆಲ್ಲವನ್ನು ನನಗೆ ಕೊಟ್ಟು ನನ್ನ ದೇಹದಲ್ಲಿ ಸ್ವಾಹ ಬರುವಂತೆ ಮಾಡಿ ಅವರೆಲ್ಲರೂ ಒಬ್ಬೊಬ್ಬರಾಗಿ ಹತನಾದನು. ದುರ್ಯೋಧನ ಒಬ್ಬೊಬ್ಬರಾಗಿ ದುರ್ಯೋಧನ ಒಂದು ನೀನು ನೀಡಿದ ಕಠೋರ ಶಿಕ್ಷೆಗಳನ್ನು ನೆನೆಸಿಕೊಂಡರೆ ಅಪ್ಪ ಕಂಪಿಸುತ್ತಿರುವನು. ದುರ್ಯೋಧನ ಗಾಂಧಾರ ವಂಶಕ್ಕೆ ಕಾರ್ಯಕರ್ತನಾದ ದುರ್ಯೋಧನನೇ ಕೇಳು. ದುರ್ಯೋಧನನೇ ಕೇಳು. ನನ್ನ ಶಬ್ದವನ್ನು ನಾನು ಮರೆತದ್ದೇ ಆದರೆ ನಾಯಿ ಶಿಲವತಿ ಹಾನತಿಯೇ ಸರಿ, ವೇಸೆಯು ಗರ್ತಿಯಾದಂತೆಯೇ ಸರಿ, ಚಂಡನು ಖಂಡನಾದಂತೆಯೇ ಸರಿ. ದುರ್ಯೋಧನ, ನಾನು ನಿನ್ನನ್ನು ಬಿಡುವುದಿಲ್ಲವೋ? ಆ ಚಂದ್ರನಿಗೆ ಮರೆವಾಗು. ಈ ರಾಹು ನಿನ್ನನ್ನು ಬಿಡುವುದಿಲ್ಲವೋ? ಮತ್ತೆ ಗಾಂಧಾರಿ ಕರ್ಮದಲ್ಲಿ ಸೇರು. ಅವಳು ನನ್ನ ಸಹೋದರನಿ ಅಲ್ಲವೆಂದು ಅವಳ ಬಸಿರದು ಬರಲು ಈಚೆಗೆ ಹಿಡಿದು ಬಿಡುತ್ತೇನೆ. ಇಲ್ಲವಾದರೆ ಆ ಭಾನುಮತಿ ಕಂಚುಕವನ್ನು ಸೇರು. ಈ ರಾಹು ನಿನ್ನನ್ನು ಬಿಡುವುದಿಲ್ಲವೋ? ಭಾಸ್ಕರನ ಕಿನ್ನರಿಗಳಲ್ಲಿ ಲೀಲನಾಗು. ಈ ರಾಹು ನಿನ್ನನ್ನು ಬಿಡುವುದಿಲ್ಲವೋ? ಕುಲಕುಲದ ಪುಷ್ಪ, ಭರತ ವಂಶದ ಭ್ರಷ್ಟ, ದ್ವಾಪರ ಯುಗದ ದುಷ್ಟ ನಿನ್ನನ್ನು ಬಿಡುವುದಿಲ್ಲವೋ? ಗಾಂಧಾರ ಕುಲ ಸರ್ವನಾಶಿನಿ. ಎಂತ ಕುಲ ಹೀರಲೇ ನೀನು. ಒಬ್ಬ ಪ್ರಬುದ್ಧ ಪ್ರಕಂಡ ಪ್ರತಿಭಾನ್ವಿತ ಪುತ್ರನನ್ನು ಇರದೆ ಹೋಗಿ ಇದ್ದ ಸೋನ ಕುಲವನ್ನೇ ನೀನೆತ್ತದು. ಗಾಂಧಾರ ಕುಲ ಸರ್ವನಾಶಿನಿ ಗಾಂಧಾರಿ. ನಿನ್ನ ಈ ಸರಿ ಸಂಧಾನವು
ನಿನ್ನ ಈ ಸರಿ ಸಂತಾನವು ಭದ್ರವಾಗಿ ಬೇರು ಹುರುವುದಕ್ಕೆ ಈ ಸೌಬಲನಾದ ಶಕುನಿ ಇನ್ನು ಜೀವಂತವಾಗಿಯೇ ಇದ್ದಾನೆ. ಇನ್ನು ಜೀವಂತವಾಗಿಯೇ ಇದ್ದಾನೆ. ಸೇಡು ಸೇಡು ನೋಡು ನೋಡು ಈ ಲೆಕ್ಕವಿಲ್ಲದಷ್ಟು ಪ್ರಾಣ ಬಲಿ, ಲೆಕ್ಕವಿಲ್ಲದಷ್ಟು ಪ್ರಾಣ ಬಲಿ ಲಕ್ಷ ಲಕ್ಷವಾಗಿ ಆಹುತಿ ಮಾಡಿಕೊಂಡು ನಿನ್ನ ಈ ತುಚ್ಛ ಪ್ರಾಣವನ್ನು ರಕ್ಷಿಸಿಕೊಳ್ಳಲಾಗದೆ ವಾಗ್ದಾರಿ ವಾಗ್ದಾರಿ ಸಾಯುವೆ. ದ್ರೋಹಿ, ನರಕಿರಾತಕ, ನಯವಂಚಕ, ನೀನು ವಾಗ್ದಾರಿ ವಾಗ್ದಾರಿ ಸಾಯುವುದನ್ನು ನಾನು ನೋಡಿ ಆನಂದ ಪಡುವೆನು. ಆನಂದವಾನಂದ, ಬ್ರಹ್ಮಾನಂದ, ಪರಮಾನಂದ. ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ